ಫಸ್ಟ್ಲಿ ಸರ್, ನನಗೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಸರ್. ಡಬ್ಬಿಂಗ್ ಮಾಡುವಾಗ ರಫ್ ಎಡಿಟ್ ನೋಡ್ತೀವಿ ನಾವು, ಆವಾಗ ನಾನು ರಫ್ ಎಡಿಟ್ ನೋಡಿದಾಗ ಅವ್ರು ಏನು ಡಿಸಿಷನ್ ತೊಗೊಂಡಿಲ್ಲ. ಬಟ್ ಸರ್ರು ಒಂದೇ ಮಾತು ಹೇಳಿ ರಿಲೀಸ್ ಆಗೋ ಮುಂಚೆ, ಅಕ್ಷಿತ್ ನಿನ್ನು ಔಟ್ಪುಟ್ ನೋಡಿ ಹೆಂಗೆ ಬಂದಿದೆ ಅಂತ, ನಿಜವಾಗ್ ನೀನು ಅವಾಗ ಬಂದಂಗೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ನಾನು ಸರ್. ನನಗೆ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ತಾಯಿ ಹೇಳ್ತಾ ಇದ್ರು, ನನಗೆ ಎಷ್ಟು ಇವಾಗ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಅವ್ರು ಕೊಡೋ ಅವಕಾಶ ಇಂದ ಸರ್ ಇವತ್ತು ಅಕ್ಷಿತ್ ಶಶಿಕುಮಾರ್ ಅಂತ ಒಂದು ಹೆಸರು ಆಗಿದೆ. ಇಲ್ಲ ಇವ್ರಿಗೆ ಅವಕಾಶ ಕೊಟ್ಟಿರಲಿಲ್ಲ ಅಂದರೆ ನಾನು ಈ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡ್ತಾ ಇದ್ನೆಲ್ಲ ಗೊತ್ತಿರಲಿಲ್ಲ ಸರ್. ನಿಜವಾಗ್ಲೂ ಎಫರ್ಟ್ಸ್ ಅಂತ ಬಂದಾಗ ಅಗೇನೆಲ್ಲ ಕ್ರೆಡಿಟ್ ಹೋಗೋದು ನಮ್ಮ ಡೈರೆಕ್ಟರ್ಗೆ, ಯಾಕಂದರೆ ಅವರು ಎ ಟು ಝೆಡ್ ಎಲ್ಲ ನಾನು ಆ್ಯಕ್ಟಿಂಗ್ ಹಿಡಿದು ಡ್ಯಾನ್ಸಿಂದ ಹಿಡಿದು ಫೈಟ್ಸಿಂದ ಹಿಡಿದು ಎಲ್ಲ ಹತ್ತಿರದಿಂದ ನೋಡಿಕೊಂಡು ನನ್ನ ಇದು ಮಾಡಿದ್ದಾರೆ, ಮಾನಿಟರ್ ಮಾಡಿದ್ದಾರೆ. ಸೊ ಇವಾಗ ಎಲ್ಲರಿಗೂ ಇಷ್ಟ ಆಗಿದೆ, ಅದು ಔಟ್ಪುಟ್ ಎಲ್ಲ ಅಗೇನ್ ನಮ್ಮ ಸರ್ಗೆ, ತಾಮಿನಿ ಸರ್ಗೆ ಅಂಡ್ ಸೀನಿಯರ್ ಸರ್ಗೆ ಹೋಗ್ಬೇಕು. ಅಕ್ಷಿತ್, ಮೊದಲನೇದಾಗಿ ಅಪ್ಪ ಕೆರಿಯರ್ ಶುರು ಮಾಡಿದಾಗ ಸಾಕಷ್ಟು ರೊಮ್ಯಾನ್ಸು, ಕಾಮಿಡಿ, ಆ್ಯಕ್ಷನ್ನು ಎಲ್ಲ ಎಲಿಮೆಂಟ್ಗಳನ್ನು ಟ್ರೈ ಮಾಡ್ತಾ ಇದ್ರು. ನಿಮಗೆ ಫಸ್ಟ್ ಸಿನಿಮಾದಲ್ಲೇ ಎಲ್ಲ ಎಲಿಮೆಂಟ್ಗಳು ಹೊಂದಾಣಿಕೆ ಆಗ್ತಾ ಇದೆ. ಹೌದು, ಅಗೇನ್ ಅದೇ ಸ್ಟೋರಿ ಬಿಲ್ಡ್ ಮಾಡಿದಾಗ ಸರ್ ಬಿಲ್ಡ್ ಮಾಡಿದ್ದು. ಸೊ ಸ್ಟೋರಿ ಬಿಲ್ಡ್ ಮಾಡಿದಾಗ ಸರ್ ಬಿಲ್ಡ್ ಮಾಡಿದ್ದು, ಮತ್ತು ಎಲ್ಲ ನಮ್ಮ ರಸಗಳು ಆ್ಯಡ್ ಮಾಡಬೇಕಂತ ನಮ್ಮ ಡೈರೆಕ್ಟರ್ ಡಿಸಿಷನ್. ಸೊ ಎಲ್ಲ ಅದ್ರಲ್ಲಿ ಪ್ರೂವ್ ಮಾಡ್ಕೊಂಡ್ರೇ ಒಬ್ಬ ಕಲಾವಿದ ಅಂತ ಪ್ರೂವ್ ಆಗುತ್ತೆ ಅಂತ ನಮ್ಮ ಡೈರೆಕ್ಟರ್ ಹೇಳಿದ್ದು. ಸೊ ನಿಮ್ಮ ಮುಂದೆ ಹೆಂಗೆ ಬಂದಿದ್ದೀನಿ ನಾನು ಇವಾಗ ಮಗದೀರ ತೆರಗಿಲ್ಲ ಅಂತ ಬಹುಭಾಷಾ ಆ್ಯಕ್ಟರ್ ಜೊತೆ ಆ್ಯಕ್ಟ್ ಮಾಡಿದಾಗ ನಿಮ್ಗೆ ಏನು ಅನಿಸಿತ್ತು? ಮತ್ತೆ ಈಗ ಸ್ಕ್ರೀನ್ ಮೇಲೆ ನೋಡಿದಾಗ ಒಬ್ಬ ಖಡಕ್ ಇರೋಗಿ ಖಡಕ್ ವಿಲನ್ ಇದ್ದಾಗ ಮಾತ್ರನೇ ಅದು ಪೈಪೋಟಿ ಚೆನ್ನಾಗಿರುತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಆಗಿಲ್ಲ. ಸೊ ಅದ್ರ ಬಗ್ಗೆ ಏನಾಯ್ತು? ದೇವ್ಗಿಲ್ ಸರ್, ನೀವೆಲ್ಲಾದರೂ ಎಲ್ಲಿದ್ರೋ ಗೊತ್ತಿಲ್ಲ, ಬಟ್ ಥ್ಯಾಂಕ್ ಯು ಸೋ ಮಚ್. ನೀವು ಈ ಸಿನಿಮಾಗಂತೂ ನನಗೆ ಒಂದು ಹೀರೋ ಆಗಿ ನನಗೊಂದು ಇದು ಕೊಟ್ಟಿದ್ದೀರಾ, ಈಕ್ವಲ್ ಮ್ಯಾಚ್ ಕೊಟ್ಟಿದ್ದೀನಿ ನಾನು ನಿಮಗೆ ಈಕ್ವಲ್ ಮ್ಯಾಚ್ ಕೊಟ್ಟಿದ್ದೀನಿ. ನಿಜವಾಗ್ಲೂ ನಿಮ್ಮ ಲೆವೆಲ್ಗೇನೆ ಮಗದಿರ ವಿಲನ್ ಆಗಿ ಬಂದಿದ್ದೀರಾ. ಥ್ಯಾಂಕ್ ಯು ಸೋ ಮಚ್ ಸರ್. ಬಟ್ ದೇವ್ಗಿಲ್ ಸರ್ ಬಗ್ಗೆ ಹೇಳಬೇಕಂದ್ರೆ, ಅವರು ಎಷ್ಟು ಸೀನಿಯರ್ ಆ್ಯಕ್ಟರ್ ಆದ್ರೂ, ಎಷ್ಟು ಒಳ್ಳೆಯವರಾದ್ರೂ, ಐ ಮೀನ್ ಎಷ್ಟು ಮಾರ್ಕೆಟ್ ಇದ್ರು ಅವ್ರಿಗೆ, ಯಾವತ್ತು ಸೆಟ್ಟಿಗೆ ಬಂದಾಗ ನನಗೆ ಹೊಸು ಬಂದು ಟ್ರೀಟ್ ಮಾಡಲೇ ಇಲ್ಲ. ಶಶಿಕುಮಾರ್ ಮಗ ಅಂತ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ನನಗೆ, ಸೆಟ್ಟಿಗೆ ಬಂದಮೇಲೆ ಗೊತ್ತಾಯ್ತು ಅವ್ರಿಗೆ ಶಶಿಕುಮಾರ್ ಮಗ ಅಂತ. ಸೊ ಎವ್ರಿ ಟೈಮ್ ಫೈಟ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ನೀವು ನೋಡಿದ್ರ, ನನ್ನ ಶೂ ಕೆಳಗೆ ಅವರಿದ್ದರು, ಅವರಿಗೆ ಕತ್ ಮೇಲೆ ಕಾಲಿಟ್ಟಿದೆ, ನನಗೊಂಥರ ಆಗ್ತದೆ ಸೀನಿಯರ್ ಮೇಲೆ ಹೆಂಗೆ ಇಡೋದು, ಹೆಂಗೆ ಮಾಡೋದಂತ. ಅವ್ರು ಹೇಳಿದ್ರು ನೀನು ಇಡ್ತೀಯ ನಾನು ಇಡಲ ಅಂತ. ಸೊ ಸಚ್ ಎ ಸ್ವೀಟ್ ಗೈ, ಅವ್ರ ಬಗ್ಗೆ ಏನೇನು ಹೇಳಂಗಿಲ್ಲ ಸರ್. ಅದಕ್ಕೆ ಅವರು ಇವಾಗ ದೇವ್ಗಿಲ್ ಅಂತ ಹೆಸರು ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಫೈಟ್ ನೋಡಿದಾಗ ನನಗೆ ಲಾಕ್ ಅಪ್ ವಿತ್ ಸಿನಿಮಾದ ಒಂದು ಶೇಡ್ ಕಾಣುತ್ತೆ, ಕಲರ್ ಕಂಪ್ಲೀಟ್ ಚೇಂಜ್ ಓವರ್. ಹೌದು, ಆ ಚೇಂಜ್ ಓವರ್ ಆ್ಯಕ್ಚುಲಿ ಫುಲ್ ಇನ್ನ ಫೈಟ್, ಅದು ಸ್ಟಾರ್ಟಿಂಗ್ ಫುಲ್ ಕಲರ್ಫುಲ್ ಎಲ್ಲ ತೋರಿಸಿದೀವಿ ಸಿನಿಮಾ ಇದಕ್ಕೆ ಬಂದಾಗ. ಸೊ ಲಾಸ್ಟಲ್ಲಿ ಅದು ಹೆಂಗಿತ್ತಂದ್ರೆ, ದೇವ್ಗಿಲ್ ಸರ್ದು ಮತ್ತು ನಂದು ಕಾಂಬೋ ಅದು ಎಂಟ್ರಿ ಬಂದಾಗ ಫುಲ್ ಪವರ್ಫುಲ್ಲಾಗಿ ಕೊಡಬೇಕಂತ ನಾವು ಪ್ಲ್ಯಾನ್ ಮಾಡಿದ್ದು. ಸೊ ಹಾಗೆ ತೆಗೆದಿದ್ದು, ಹಾಗೆ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ. ಇದು ಆ್ಯಕ್ಷನ್ ಎಪಿಸೋಡ್ಗೆಲ್ಲ ನಮ್ಮ ರಿಯಲ್ ಸತೀಶ್ ಮಾಸ್ಟರ್ಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು. ಇವಾಗ ಎಲ್ಲರೂ ನನ್ನ ಆ್ಯಕ್ಷನ್ ಸೀಕ್ವೆನ್ಸ್ ನೋಡಿ ತುಂಬ ಚೆನ್ನಾಗಿ ಮಾಡಿದೆ ಆ್ಯಕ್ಷನ್ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಬಿಕಾಸ್ ಓನ್ಲಿ ಬಿಕಾಸ್ ಆಫ್ ರಿಯಲ್ ಸತೀಶ್ ಮಾಸ್ಟರ್. ಇವಾಗ ಇವಾಗ ಸೀರಿಯಸ್ ಆಗಿ ಸಿನಿಮಾ ನೋಡಿದ್ಮೇಲೆ ನಾವಿಬ್ರು ವಾಶ್ಬಲ್ ಮೀಟ್ ಆದ್ವಿ. ಆಮೇಲೆ ಹೇಳಿದೆ ಅವ್ರು ನನಗೆ ಬೈದು, ಪ್ರೆಸರ್ ಕಾಯ್ತಾರೆ, ಕೆಳಗೋ ಫಸ್ಟ್ ಮಾತಾಡ್ ನೀನು ಆಮೇಲೆ ಬರ್ತೀನಿ ಅಂತ. ಅವ್ರು ಹಿಂಗೆ ಬಂದರು, ನೀ ಮಾತಾಡ್ಸಿದ್ರಿ, ಅವ್ರು ಹಂಗೆ ಹೋದ್ರು. ಅದೇ ನಮ್ಮ ತಾತನ ಸ್ವಲ್ಪ ಹೆಲ್ಪ್ ಅವಾಗ ಗೊತ್ತಾಗುತ್ತೆ. ಯಾ ನಾಳೆ ರಿಲೀಸ್ ಆದಮೇಲೆ ನೀವೆಲ್ಲರಿಗೂ ಹೇಳ್ತೀನಿ ಏನು ಹೇಳ್ತಾರಂತ. ಇನ್ನೊಂದು, ನಮ್ಮ ಡೈರೆಕ್ಟ್ರು ಭಾಳ ಕಷ್ಟ ಬಿದ್ದಾನೆ, ಹಗಲು ರಾತ್ರಿ ಇವತ್ತಿಗೂ ನಿದ್ದೆ ಇಳ್ದಂಗೆ ಕಷ್ಟ ಬೀಳ್ತಾ ಇದ್ದಾನೆ. ಅವ್ರಿಗೆ ಯಾಟ್ಸಪ್ಪು, ಯಾಕಂದರೆ ನಾವು ರೊಕ್ಕ ಹಾಕಿದ್ರೆ ಒಂದೇ ಸಿನಿಮಾ ನಿಂದಿರೋದಿಲ್ಲ, ಅವ್ರ ಕಷ್ಟ, ಇವ್ರ ಆ್ಯಕ್ಟಿಂಗು, ನಮ್ಮ ಪ್ರೋತ್ಸಾಹ, ನಮ್ಮ ಕತೆ ಇವತ್ತು ಅಷ್ಟೊಂದು ನಿಂತ್ಕೊಂಡಕ್ಕೆ ಕಾರಣ. ಬಟ್ ಅಲ್ಟಿಮೇಟಾಗಿ ಸರ್, ಸಿನಿಮಾ ಇವಾಗ ರಿಚ್ ಆಗಿ ಬಂದಿದ್ದಂದರೆ ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸ್ ಇರ್ಬೇಕು ಸರ್. ಅದೆಲ್ಲರಿಗೂ ಹೇಳ್ತಾ ಇದ್ದೀನಿ ಸರ್, ಯಾಕಂದರೆ ನಾನು ಅನುಭವ ಆಗಿದೆ ನನಗೆ, ತುಂಬ ಅನುಭವ ಆಗಿಲ್ಲ. ಬಟ್ ನಾನು ಹೇಳ್ತಾರೆ ಅಂದರೆ ಒಂದು ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸ್ ಸರ್ ನಮ್ಗೆ ಸಿಕ್ಕಿದ್ದು. ನನ್ನ ಅದೃಷ್ಟ ಯಾರ ಅದೃಷ್ಟ ಗೊತ್ತಿಲ್ಲ ಸರ್, ಪೇರೆಂಟ್ಸ್ ಮಾಡೋ ಅದೃಷ್ಟ ಗೊತ್ತಿಲ್ಲ. ನನ್ನ ಮೊದಲನೇ ಸಿನಿಮಾಗೆ ಅವ್ರು ಹಾಕ್ಕೊಂಡು ಒಳ್ಳೆ ಬಜೆಟ್ ಮಾಡಿ ರಿಚ್ ಆಗಿ ತೋರಿಸಿದ್ದಾರೆ. ಅದಕ್ಕೆ ರಾಮಾಂಜನಿ ಸರ್ಗೆ ನಿಜವಾಗ್ಲೂ ಅವ್ರಿಗೆ ಎವರ್ ಎಂಡೆಟೆಡ್ ಅಂತ ಹೇಳ್ಬೋದು ಸರ್. ನಾನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥ್ಯಾಂಕ್ ಯು ಸರ್. ರೀಚ್ ಪ್ಲ್ಯಾನ್ ಏನಿದೆ ಸರ್? ಏನಕ್ಕೆ ಶುಕ್ರವಾರದ ವಾತಾವರಣ ನೋಡ್ತಾ ಇದ್ದೀರಾ? ಆಲ್ರೆಡಿ ಥಿಯೇಟ್ರು ಎಲ್ಲ ಟಿಕೆಟ್ಸ್ ಬುಕ್ ಆಗ್ತಾ ಇದ್ದೀವ. ನಮ್ಮ ಬಳ್ಳಾರಿ ಕಡೆ ಅಂದರೆ ಆಲ್ರೆಡಿ ಹೌಸ್ಫುಲ್ ಆಗಿದೆ ಫಸ್ಟ್ ಶೋ, ಎಲ್ಲ ತಲ್ಲಿ ಥಿಯೇಟ್ರು ರನ್ನಿಂಗ್. ಆದರೆ ಹೊಸ ಹೀರೋ, ಹಳೆ ಹಲಬ್ರೆಲ್ಲ ಆ್ಯಕ್ಟರ್ಸ್ ಇದ್ದಾರೆ. ಒಂದು ಶೋ ಆದಮೇಲೆ ಎಲ್ಲ ಪಿಕಪ್ಪು ಆಗ್ತದೆ, ಒಂದು ಶೋ ಒನ್ ಡೇ ಆದಮೇಲೆ ಆಲ್ಮೋಸ್ಟು 60% ರಿಕವರ್ ಆಗ್ತದೆ ಥಿಯೇಟ್ರು ಫುಲ್ಲು. ಆಮೇಲೆ ನೆಕ್ಸ್ಟ್ ಡೇಲಿಂದ ಹೌಸ್ಫುಲ್ ಖಂಡಿತ ನಡೀತದಂತ ನನಗೆ ನಂಬಿಕೆ ಇದೆ. ಆಗುತ್ತೆ ಸರ್, ಓಮ್ ಐ ಲವ್ ಖಂಡಿತ ಆಗುತ್ತೆ. ಓಮ್ ಐ ಲವ್ ಇಡೀ ಕರ್ನಾಟಕಕ್ಕೆ ಜನಕ್ಕೆ ಇಷ್ಟ ಆಗ್ತದೆ. ಇವತ್ತು ನಿಮಗೆಲ್ಲರಿಗೂ ಇಷ್ಟ ಆಗೈತೆ, ನಮಗೆ ಇಷ್ಟ ಆಗೈತೆ, ಇಡೀ ಕರ್ನಾಟಕ ಜನಕ್ಕೆ ಇಷ್ಟ ಆಗ್ತದೆ.